इकरा पीयू साइंस कॉलेज में बॉयज एंड गर्ल्स के लिए एडमिशन की हुई शुरुआत। बीजापुर शहर के एक बेहतरीन एजुकेशनल इंस्टीट्यूशंस में से एक इकरा पीयू साइंस कॉलेज में आपके बच्चों के उज्जवल भविष्य को संवारने के लिए क्वालिफाइड और एक्सपीरियंस टीचर्स की बेहतरीन टीम के साथ वेल इक्विप्ड लेबोरेटरीज, स्ट्रैम्प लैब, प्लेग्राउंड के साथ साथ PCMB और नीट एग्जाम्स के लिए बेहतरीन ऑफर भी मौजूद है। तो देर किस बात की, इकरा पीयू साइंस कॉलेज में एडमिशन के लिए नीचे दिए गए पते पर कॉन्टेक्ट करें। फातिमा कैंपस, BSNL क्वार्टर्स रोड, नियर मंगोली बेस, बीजापुर। नीचे दिए गए नंबरों पर कॉल करके आप अपने बच्चों के अच्छे फ्यूचर के लिए एक बेहतरीन प्लान तैयार कर सकते हैं। आप देख रहे हैं बीजापुर समय, मैं आपके साथ खलील कलादगी। बीजापुर में शिवसेना उद्धव बाला साहेब ठाकरे पक्ष के उम्मीदवार सतीश पाटिल के चुनावी प्रचार की हुई शुरुआत। कर्नाटक में 10 मई 2023 को एक ही चरण में होने वाले विधानसभा चुनाव को लेकर नामांकन की प्रक्रिया खत्म होने के बाद सभी प्रत्याशी चुनाव जीतने के लिए जोरदार चुनावी प्रचार में जुटे हैं। इसी कड़ी में 27 अप्रैल गुरुवार को बीजापुर विधानसभा क्षेत्र के शिवसेना उद्धव बाला साहेब ठाकरे पक्ष के उम्मीदवार सतीश पाटिल बीजापुर शहर के श्री लक्ष्मी मंदिर में पूजा अर्चना करने के बाद शहर के छत्रपति शिवाजी महाराज सर्कल में शिवाजी महाराज की प्रतिमा को माला अर्पण कर अपने समर्थकों के साथ अपने चुनाव चिन्ह मशाल को हाथों में लिए शहर के डोबले गली से अपने चुनावी प्रचार की शुरुआत कर घर घर जाकर इस बार शिवसेना को वोट देकर उन्हें जिताने की अपील की। इस मौके पर बात करते हुए शिवसेना उद्धव बाला साहेब ठाकरे पक्ष के प्रत्याशी सतीश पाटिल ने अपने चुनावी प्रचार की जानकारी देते हुए बसनगौड़ा पाटिल यत्नार पर जमकर निशाना साधते हुए अपनी प्रतिक्रिया व्यक्त की। छत्रपति शिवाजी महाराज की, कर्मवीर संभाजी महाराज की, जगत ज्योति बसवेश्वर महाराज की, डॉक्टर बाबा साहेब अम्बेडकर की, जय श्री राम, जय श्री राम, जय श्री राम, जय श्री राम। शिवसेना पक्ष के, शिवसेना पक्ष के, बोलो भारत माता की, बोलो भारत, बोलो भारत माता की, बोलो भारत माता की, शिवसेना पक्षक मत हाक्रि बाळा साहेब ठाकरे अवर आदर्श इट्कोंडु निर्तारे युवक अदार निम बेंबल इरल्रि शिवसेना पक्षक्के जय भवानी एंट नंबर शिवसेना पक्षक्के वोट हाक्रि सतीश पाटील फस्ट टाइम शिवसेना पक्ष सतीश पाटील वोट हाक एंट नंबर क्रम संख्य ವಿಜಯಪುರ ಮಹಾನಗರ ಜನತೆಗೆ ಇವತ್ತಿನ ದಿವಸ ವಿಶೇಷವಾಗಿ ಏನು ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ನಡೀತಾ ಇದೆ ಅದರ ಪ್ರಯುಕ್ತವಾಗಿ ಶಿವಸೇನಾ ಪಕ್ಷದ ಅಭ್ಯರ್ಥಿಯಾಗಿ ನಾನು ಈ ವಿಧಾನಸಭಾ ವಿಜಯಪುರ ನಗರ ಮತಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದು. ಇವತ್ತಿನ ದಿವಸ ಶ್ರೀ ನಗರದಲ್ಲಿರ್ತಕ್ಕಂಥ ಲಕ್ಷ್ಮೀ ಮಾತಾ ದೇವಸ್ಥಾನ ಅದರ ಪೂಜೆಯನ್ನು ಮುಗಿಸ್ಕೊಂಡು ಇದೀಗ ತಾನೇ ಶಿವಾಜಿ ಮಹಾರಾಜರು ಅಂದರೆ ಇಡೀ ವಿಶ್ವಕ್ಕೆ ಪ್ರಚಲಿತರಿರ್ತಕ್ಕಂಥ ಹಾಗೂ ತಮ್ಮದೇ ಆದಂಥ ವೇದ ಒಂದು ವೇದೋ ವಾಕ್ಯದಲ್ಲಿ ಹೇಳಿರ್ತಕ್ಕಂಥ ಶಿವಾಜಿ ಮಹಾರಾಜರು ಏನಪ್ಪ ಅಂದರೆ ಹಿಂದೂ ಸಮಾಜವನ್ನು ಸ್ಥಾಪಿಸಲಿಕ್ಕೆ ಹೆಚ್ಚಿನವನ್ನು ಶಕ್ತಿ ಹಾಗೂ ಅವರ ಇಡೀ ಜೀವನವನ್ನು ಮುಡಿಪಿಟ್ಟಿರ್ತಕ್ಕಂಥ ಆ ಒಂದು ಪುಣ್ಯಕ್ಷೇತ್ರ ಸ್ಥಳವಾದಂಥ ವಿಜಯಪುರ ನಗರದ ಶಿವಾಜಿ ವೃತ್ತದಲ್ಲಿ ನಾನು ಇವತ್ತು ಶಿವಾಜಿ ಮಹಾರಾಜರಿಗೆ ಮಾಲಾರ್ಪಣೆ ಅಂದರೆ ಹಾರವನ್ನು ಹಾಕುವ ಮುಖಾಂತರ ಇವತ್ತಿನ ನನ್ನ ಬಹಿರಂಗ ಪ್ರಚಾರವನ್ನು ಇಡೀ ವಿಜಯಪುರ ನಗರದ ನಗರದ ಎಲ್ಲ ಬಡಾವಣೆಗಳಲ್ಲಿ ಮಾಡಬೇಕಂತೇಳಿ ಇಡೀ ಕಾರ್ಯಕರ್ತರ ಒಂದು ಒಕ್ಕುರ್ಲಿಗೆ ನಾನು ಇವತ್ತು ಬಂದಿದ್ದು.
ತಮ್ಮೆಲ್ಲ ಮಾಧ್ಯಮ ಮುಖಾಂತರ ತಿಳಿಸೋದೇನಪ್ಪ ಅಂದ್ರೆ ಏನಪ್ಪ ಸತೀಶ್ ಪಾಟೀಲ್ ಬಿಜೆಪಿ ಯುವಮೋರ್ಚಾ ಅಧ್ಯಕ್ಷ ಇದ್ದ ಅದನ್ನು ಯಾಕೆ ತೊರೆದ ಇಮಿಡಿಯೇಟ್ ಈ ವಯಸ್ಸಿನಲ್ಲಿ ಯಾಕೆ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡ ಅಂತೇಳಿ ಎಲ್ಲರಿಗೂ ಒಂದು ಆಶ್ಚರ್ಯಕರ ಆಗಿರಬೇಕು. ಯಾಕಂದ್ರೆ ಇಷ್ಟು ಕ್ರಿಯಾಶೀಲ ಇದ್ದಂಥ ವ್ಯಕ್ತಿ ಯಾಕೆ ಈ ನಿರ್ಧಾರ ಆಯಿತು ಅಂಥೇಳಿ ತಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದ್ರೆ ವಿಜಯಪುರ ನಗರದಲ್ಲಿ ಅಂದರೆ ಪಕ್ಷದ ಒಂದು ಯಾವುದೇ ರೀತಿಯಿಂದ ನನಗೆ ಅಸಮಾಧಾನ ಆಗಿಲ್ಲ. ಕೇವಲ ವ್ಯಕ್ತಿಗತವಾಗಿ ಪಕ್ಷ ಅವ್ರಿಗೆ ಮಣೆ ಹಾಕ್ತಿರ್ತಕ್ಕಂಥ ಸಂದರ್ಭ ಮಹಾನಗರಪಾಲಿಕೆಯಲ್ಲಿ ಏನು ಸತೀಶ್ ಪಾಟೀಲ್ಗೆ ಟಿಕೆಟ್ ಕೊಟ್ಟಿದ್ದೆ ಆದರೆ ವಿಜಯಪುರದಲ್ಲಿ ಅತಿ ಬಹುಶಃ 2000-3000 ಹೆಚ್ಚಿನ ಅಂತರದಿಂದ ಮಹಾನಗರ ಪಾಲಿಕೆ ಸದಸ್ಯ ಆಗುವಂಥ ಏನು ಸಂದರ್ಭ ಇತ್ತು, ಎಲ್ಲ ಒಂದು ಯುವಕರದ್ದೇನು ಆಸೆ ಇತ್ತು, ಅದನ್ನು ಈ ನಗರ ಶಾಸಕರಾದಂತಹ ಒಂದು ತಮ್ಮದ ಒಂದು ಏನು ಧೋರಣೆ ಅದಲ್ಲ ಅದನ್ನು ಮನಗಂಡು ಯುವಕರು ಏನಪ್ಪ ಅಂದರೆ ನೀವು ಈ ರೀತಿ ಆದರೆ ಒಂದು ಯುವ ಪ್ರತಿಭೆಯನ್ನು ಇಡೀ ಒಂದು ಹತ್ಯೆ ಮುಖಾಂತರ ಯಾವ ರೀತಿ ಒಂದು ಪ್ರತಿಭೆಗಳನ್ನು ಹತ್ಯೆ ಮಾಡ್ಕೊಂತ ಬಂದಿದ್ದಾರೆ ಅದರಲ್ಲಿ ಸತೀಶ್ ಪಾಟೀಲ್ನ ಒಬ್ಬನ ಆಗಬಾರ್ದು ಅಂಥೇಳಿ ಯುವಕರೆಲ್ಲ ಅಣ್ಣ ನೀವು ಈ ಪ್ರಕ್ಷೇತ್ರ ಮಾಡಬೇಡ್ರಿ ಅಂಥೇಳಿ ಆ ಸಂದರ್ಭದಲ್ಲಿ ಹೇಳಿದಾಗ ಈ ವಿಧಾನಸಭೆ ಬರ್ತಕ್ಕಂಥ ಸಂದರ್ಭದಲ್ಲಿನೂ ಕೆಲವೊಂದು ಚಟುವಟಿಕೆಯೊಳಗೆ ಕಂಟಿನ್ಯೂ ಇದ್ದೆ. ಆದರೂ ಸಹಿತ ದೂರು ಮಾಡ್ತಕ್ಕಂಥ ಅವ್ರದ್ದು ಏನು ಧೋರಣೆಯನ್ನು ಕಂಡಿರ್ತಕ್ಕಂಥ ಯುವಕರೆಲ್ಲರೂ ಕೂಡಿ ಅದ್ರ ಜೊತೆನೇ ಕೆಲವೊಂದು ಏನು ಮುಜುಗರಕ್ಕೀಡಂಥ ತಮ್ಮದು ಏನು ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡಿ ಇವು ಒಂದು ಯುವಮೋರ್ಚಾ ಅಧ್ಯಕ್ಷರಿದ್ದಿರಲಕ್ಕರಿ ರಾಜೀನಾಮೆ ಕೊಟ್ಟು ನೀವು ಇವತ್ತಿನ ದಿವಸ ಏನು ಸಣ್ಣವರಲ್ಲ, ಯಾಕಂದರೆ ಇವರು ಒಂದು ಕಾಲದಲ್ಲಿ MLA MP ಆಗಬೇಕಾದ್ರೆ ಚಿಕ್ಕವರೇ ಇದ್ದರು. ಒಂದು ಇತಿಹಾಸ ಸೃಷ್ಟಿಯಾಗತಕ್ಕಂಥ ಈ ನಮ್ಮ ತೇಜಸ್ವಿ ಸೂರ್ಯನು ಚಿಕ್ಕ ವಯಸ್ಸಿನಲ್ಲಿ MP ಆಗಿದ್ದಾರೆ. ಅಂಥದ್ದೇನು ವಯಸ್ಸಿನಲ್ಲ ಅನುಭವ ಏನಪ್ಪ ಅಂತಂದರೆ ಇಡೀ ವಿಜಯಪುರ ನಗರದಲ್ಲಿ ಗಣಪತಿ ಒಂದು ಅಧ್ಯಕ್ಷನಾಗಿ ಇಡೀ ಬಡಾವಣೆಗಳಲ್ಲಿ ಎಲ್ಲ ಬಡಾವಣೆಗಳಲ್ಲಿ ತಿರುಗಾಡಿದ್ದು ಒಂದು ಅನುಭವ ಇದೆ. ಅದೇ ರೀತಿ ಯುವಮೋರ್ಚಾ ಅಧ್ಯಕ್ಷನಾಗಿ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಕಾರ್ಯಕರ್ತರನ್ನು ಹಂಚಿಕೊಂಡಿದ್ದು ನನ್ನ ಅನುಭವ ಇದೆ. ಸಂಕಷ್ಟ ಪರಿಸ್ಥಿತಿಯಲ್ಲಿ ಬಹುಶಃ ವಿಜಯಪುರ ನಗರದಲ್ಲಿ ಕೊರೋನಾ ಅಂತ ಇಡೀ ವಿಶ್ವಕ್ಕೆ ಏನು ಒಂದು ಕಂಟಕ ಬಂದಿತ್ತು ಆ ಸಂದರ್ಭದಲ್ಲಿ ವಿಜಯಪುರ ನಗರದಲ್ಲಿ ರಾಜ್ಯಕ್ಕೆ ಮೊಟ್ಟ ಮೊದಲಿಗೆ ಯಾರಾದರೂ ಒಂದು ಸಹಾಯ ಹಸ್ತವಾಗಿ ಇಳಿದಿದ್ರಪ್ಪ ಅಂದರೆ ಯುವಮೋರ್ಚಾ ಅಧ್ಯಕ್ಷನಾಗಿ ಸತೀಶ್ ಪಾಟೀಲ್ ಅಂತ ಹೆಮ್ಮೆಯಿಂದ ಹೇಳ್ತೀನಿ ನಾನು. ಇವ ಯಾವುದಾದ್ರೂ ಒಂದು ರಾಜ್ಯ ಸಂಘಟನೆ ಮುಖಾಂತರವಾಗಿ ಯುವಮೋರ್ಚಾವನ್ನು ತೆಗೆದುಕೊಂಡು ಸಂಕಷ್ಟ ಪರಿಸ್ಥಿತಿಯಲ್ಲಿ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಸಣ್ಣ ಕೂಸಿದ್ದು ನಾನು ಬಹುಶಃ ನೋವಾಗ್ತದೆ ನೆನಪು ಮಾಡ್ಕೊಂಡೆಪ್ಪ ಅಂದರೆ ಮನೆಯಲ್ಲಿ ಅಳತಿದ್ರು ಬಹುಶಃ ಏನಪ್ಪ ಈ ಸಂದರ್ಭದಲ್ಲಿ ಮಕ್ಕಳನ್ನು ಬಿಟ್ಟು ಹೋಗೋದು ಎಷ್ಟು ಸರಿ ಅಂತೇಳಿ ಮನೆಯಲ್ಲಿ ಹೇಳಿದ್ರು ಸಹಿತ ಆ ನೋವನ್ನು ನುಂಗಿಕೊಂಡು ಜನರ ನೋವಿಗೆ ಸದಾ ಸ್ಪಂದಿಸ್ತಿರತಕ್ಕಂಥ ನನ್ನ ಏನು ಮಿಡಿತ ಇತ್ತು ಆ ಮಿಡಿತಕ್ಕನ ಯಾವುದೋ ಒಂದು ತಲೆ ಕೆಡಿಸಲೋಡಿ ನನ್ನ ಜೀವನ ಹಂಗೆ ತೊರೆದು ಸಮಾಜದಲ್ಲಿ ಈ ಒಂದು ಏನು ಫುಡ್ ಕಿಟ್ ಹಂಚೋದಾಗಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವಾಗಲಿ ಎಲ್ಲನೂ ಮಾಡ್ಕೊತ ಬಂದೆ. ಯಾರು ಈ ಸದ್ದು ಭಾಷಣ ಮಾಡ್ತಿದ್ದಾರೆ ನಾನು ಜನರ ಪರವಾಗಿ ಇದ್ದೀನಿ, ಯಾವ ರೀತಿ ನಾ ಜನರ ಜೋಡಿ ಇದ್ದೀನಿ ಅಂತೇಳಿ ಏನು ಭಾಷಣ ಮಾಡ್ತಿದ್ದಾರೆ. ಯಾವುದೇ ಒಂದು ನಾಯಕ ಸಹಿತ ಈ ಸಂದರ್ಭದಲ್ಲಿ ಸಿಟಿಯಲ್ಲಿ ಏನು ವಿಜಯಪುರ ನಗರದಲ್ಲಿ ಕಾಣಿಸಿದ್ದಿಲ್ಲ. ಬಹುಶಃ ಒಂದು 2-3 ತಿಂಗಳು ಪ್ರವಾಸದಾಗೆ ಇದ್ದರು, ಅವ್ರು ಬೆಂಗಳೂರಿದ್ರು ಮೈಸೂರಿದ್ರು, ಯಾರು ಕಂಡ್ರೆ ಯಾರಿಗೆ ಗೊತ್ತು. ಬಹುಶಃ ಅದಾದ ನಂತರ ಏನದ ಈ ಏನು ಹೆಮ್ಮೆ ಪ್ರಧಾನಿಯಾದಂಥ ಅವ್ರದ್ದೇನು ಇದು ವ್ಯಾಕ್ಸಿನ್ ಬಂದವಲ್ಲ ಆ ವ್ಯಾಕ್ಸಿನ್ ಬಂದ ಕೂಡಲೇ ತಿಳ್ಕೊಂಡ್ರು. ಅದರೊಳಗೇನು ಅವ್ರದ್ದೇನು ಯಾವುದೇ ಒಂದು ರೀತಿಯಿಂದ 1 ರೂಪಾಯಿನೂ ಅವ್ರ ಇನ್ವೆಸ್ಟ್ಮೆಂಟ್ ಇಲ್ಲ. ಅದನ್ನು ಯಾರಾದರೂ ಸರ್ಕಾರ ಮಟ್ಟದಲ್ಲಿ ಮಾಡ್ತಿತ್ತು. ಏನು ಬಿಂಬಿಸಿದ್ರಪ್ಪ ಅಂದರೆ ಜನರ ಜೀವನ ನಾನೇ ಉಳಿಸಿನಂಥ ಒಂದು ವಾತಾವರಣ ಲಾಸ್ಟಿಗೆ ಅದರಲ್ಲಿ ಹೋಗಿ ಪೋಸ್ ಕೊಟ್ಟುಕೊಂಡು ತಮ್ಮದೇ ಆದಂಥ ಒಂದು ಕೊಟ್ಟಿರ್ತಕ್ಕಂಥ ಒಂದು ಅಸಹ್ಯಕರ ಒಂದು ಸಂಗತಿಯನ್ನು ಅದಕ್ಕೆ ತಿರುಚಿಕಿತ್ಸೆಯಿಂದ ನಾನೇ ಜೀವನ ಉಳಿಸಿನಂಥ ವಾತಾವರಣ ಮಾಡಿದ್ರು. ಆ ಸಂಕಷ್ಟದಲ್ಲಿರ್ತಕ್ಕಂಥ ಯಾವುದೇ ಒಂದು ಆಸ್ಪತ್ರೆಗೆ ಇವರು ಭೇಟಿ ಕೊಟ್ಟಿಲ್ಲ. ಯಾವುದೇ ಒಂದು ಏನು ಸತ್ತಿರ್ತಕ್ಕಂಥ ಏನು ನಿರ್ಗತರಿಕರಿದ್ರಲ್ಲ ಯಾರು ಒಂದು ತಂದೆ ತಾಯಿಗಳನ್ನು ಕೊಟ್ಟರು ಕಳ್ಕೊಂಡಿರ್ತಕ್ಕಂಥ ಕೋವಿಡ್ ಸಂದರ್ಭದಲ್ಲಿ ಅವ್ರ ಮನೆಗಳಿಗೆ ತಲುಪಲಿಲ್ಲ, ಅವ್ರಿಗೆ ಯಾವುದೇ ಒಂದು ಆಶ್ವಾಸನೆ ಕೊಡಲಿಲ್ಲ, ಅವ್ರಿಗೆ ಭರವಸೆ ಕೊಡಲಿಲ್ಲ. ಅವ್ರು ಯಾವ್ರಿಗೆ ತಮ್ಮ ಹಿಂಬಾಲಕರಿಗೆ ಹೋಗಿ ಕೀಟು ಮುಟ್ಟೆ. ಬಹುಶಃ ಬಿಜಾಪುರದಲ್ಲಿ ಯಾರಾದರೂ ಕೀಟು ತೊಗೊಂಡಿದ್ರೆ ಒಂದು 4 ಜನ ಬಂದು ನಾವು ಇಲ್ಲಪ್ಪ ಸಾರ್ವಜನಿಕರಿಗೆ ಬೆಂಬಲಿಗಿರಲ್ಲ, ನಾವು ಸಾರ್ವಜನಿಕರಿಗೆ ಕಿಟ್ ಬಂದು ಮುಟ್ಟೆವು ಶಾಸಕರದ ಅಂತ ಹೇಳಿ ಕ್ಷಣ ಸಾಬೀತುಪಡಿಸಿದ್ದೆ. ಆದರೆ ಬಹುಶಃ ಈ ಚುನಾವಣಾ ಕಣದಿಂದ ಹಿಂದೆ ಹೋಗ್ತೀನಿ. ಯಾವುದೇ ರೀತಿಯಿಂದ ತಮ್ಮದು ಯುವಕರಿಗಾಗಲಿ ಇಷ್ಟು 4-5 ವರ್ಷದಿಂದ ಸರ್ಕಾರದ ಮಟ್ಟದಲ್ಲಿ ಸೆಂಟ್ರಲ್ ಮಟ್ಟ ಸ್ಟೇಟ್ ಗೌರ್ಮೆಂಟ್ ಇದ್ದರೂ ಸಹಿತ ಶಾಸಕರು ತಮ್ಮದು ಏನಾದರೂ ಒಂದು ಆಡಳಿತದಲ್ಲಿ ಲೋಪದೋಷ ಅದಾವಪ್ಪ ಅಂದ್ರೆ ಇಡೀ ರಾಜ್ಯದಲ್ಲಿ ವಿಜಯಪುರ ನಗರ ಒಂದೇ ಅಂತ ಹೇಳ್ತೀನಿ ನಾನು. ಯಾಕಪ್ಪ ಅಂದ್ರೆ ಬರೀ ಗೊಳ್ಳ ಭಾಷಣ ನೀವು ಅದೇನು ಏನಂತಾರಲ್ಲ ಕಾರ್ಪೊರೇಷನ್ ಬಂದಿರತಕ್ಕಂಥ ಸುಮಾರು 2-3 ವರ್ಷದಿಂದ ಬಂದಿರತಕ್ಕಂಥ ಅದೇ ಫಂಡನ್ನು ತೊಗೊಂಡು ಬಂದು ವಿಜಯಪುರ ನಗರದಲ್ಲಿ ಅಭಿವೃದ್ಧಿ ಮಾಡಿ ಅಂತೇಳಿ ಜನರಿಗೆ ಮಳೆ ಮಾಡ್ಲಿಕ್ಕತ್ತೀರಿ. ಬಹುಶಃ 4 ವರ್ಷದಿಂದ ಎಲ್ಲಿ ಕಾಣಲಾರ್ದು ಡೇ ನೈಟ್ ಅಂದ್ರೆ ಹಗಲ ರಾತ್ರಿ ಅಂತ ಕೆಲಸ ಮಾಡ್ತಾರಂತಾರಲ್ಲ, ಬಹುಶಃ ಮನುಷ್ಯನಿಗೆ ಏನಪ್ಪ ಅಂದ್ರೆ 10-12 ತಾಸು ಕೆಲಸ ಮಾಡಿದ್ರೆ ಸುಸ್ತಾಗ್ತದೆ. ಈಗಿನ ಕಾರ್ಯ ಒಂದು ಏನು ಫುಡ್ ಏನು ಕ್ವಾಲಿಟಿ ಅದ ಅದನ್ನು ತಿಂದು ನಮ್ಮಂಥ ಶಕ್ತಿ 12 ತಾಸು ಕೆಲಸ ಮಾಡುವಂಥ ಯಾವುದಿಲ್ಲ. ಡೇ ನೈಟ್ ಈ ಚುನಾವಣೆ ಬಂದಿದ್ದಕ್ಕೆ ಕಾರ್ಯ ಪ್ರಗತಿಯಲ್ಲಿದೆ ಅನ್ಕೋತ ಹೆಚ್ಚು ಕಮ್ಮಿ ಏನಾತಾರೆ ಡಾಂಬರ್ ಹಿಂಗೆ ಸಿಡಿಸೋದು ಮ್ಯಾಗ ಒಂದು ಪೌಡ್ರ್ ಹೊಡೆದಕ್ಷಿಂದ ರೋಡ್ ಮಾಡಿರ್ತಕ್ಕಂಥ ಜನರು ರೊಚ್ಚಿಗೆದ್ದಿದ್ದಾರೆ. ಯುವಕರು ವಿಜಯಪುರ ನಗರದಲ್ಲಿ ತಮಗೆ ತಕ್ಕ ಪಾಠ ಕಲಿಸ್ಲಿಕ್ಕೆ ಬರೀ ಕೂಗು ಹೊಡಿಸ್ಕೊಂಡ ಕೋಮಗಲಿಬೆ ಎಬ್ಬಿಸಿರ್ತಕ್ಕಂಥ ನಿಮಗೇನದ ನಿಮಗೆ ತಕ್ಕ ಪಾಠ ಯುವಕರಷ್ಟೇ ಕೊಡುವುದಲ್ಲದೇ ಹಿರಿಯ ಜೀವಿಗಳಿಗೆ ನಿಮಗೆ ಏನೂ ಸಾಧನೆ ಇಲ್ಲ. ಹೆಣ್ಣು ಮಕ್ಕಳಿಗೆ ನಿಮಗೆ ಹೇಳ್ತೀರಿ, ಬಹುಶಃ ನಾನು ಅಂದಾಜು 3 ಬಹುಶಃ ಇಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ 3 ಮಂದಿಗೆ ಇದು ಆದರೂ ಸಹಿತ ಶಾಸಕರು ಬಹುಶಃ ಅವ್ರಿಗೆ ಮಾತಾಡಿ
ಯಾವ್ದಾರ ಒಂದು ಸಣ್ಣ ಕ್ಲಿಪ್ ಅಥವಾ ತಮ್ಮ ಕಡೆ ಸಾಕ್ಷ್ಯಾಧಾರ ಇದ್ದರೆ ಇಡೀ ಜನರಿಗೆ ತೋರಿಸ್ಬೇಕು. ಮಹಿಳೆಯರಿಗೆ ಬರೀ ನೀವು ಏನಂತಾರಲ್ಲ ಮೊಸಳೆ ಕಣ್ಣೀರು ಹಾಕೋ ಮುಖಾಂತರ ನಾನು ಮಹಿಳೆಯರು ಅಂದಿದ್ದೀನಿ, ಅದು ಮಾಡೀನಿ, ಏನೂ ಮಾಡಿಲ್ಲ. ಬಹುಶಃ ನೀವು ಶಾಸಕರಾದಂಥ ಒಂದು ಸಂದರ್ಭದಲ್ಲಿ ಬರೀ ನಿಮ್ಮ ಸಂಘ ಸಂಸ್ಥೆಗಳನ್ನು ಬೆಳೆಸ್ಕೊಂಡಿದ್ದೀರಿ, ಅದನ್ನು ಒಂದು ನಾವು ವಿರೋಧಿಸ್ತಾ ಬಹುಶಃ ಈ ಚುನಾವಣೆಯಲ್ಲಿ ಎಲ್ಲ ನಿಮ್ಮ ಎಲ್ಲ ಒಂದು ಕ್ಷೇತ್ರದೊಳಗು ನೀವು ಫೇಲ್ ಆಗಿರಿ ಅಂತೇಳಿ ಕ್ಷಣ ನಾನು ಮನಗೊಂಡು ಈ ಒಂದು ಪಕ್ಷದ ಒಂದು ಯಾವುದೇ ಒಂದು ವಿರೋಧ ಇಲ್ಲಾರ್ದ ಕೇವಲ ವ್ಯಕ್ತಿಗತ ವಿರೋಧವನ್ನು ವ್ಯಕ್ತಪಡಿಸ್ತಾ ನಾನು ಕಾರ್ಯಕರ್ತರೇನು ಅಳಲದಲ್ಲ ಆ ಒಂದು ಕಾರ್ಪೊರೇಷನಲ್ಲಿ ಒಂದು ಸುಮಾರು ಅವರೆಲ್ಲರನ್ನು ನೀವು ಬಹುಶಃ ಖಗೋಲೆ ಮಾಡಿರಿ ಅಂತ ಹೇಳ್ತೀನಿ. ಕಾರ್ಯಕರ್ತರು 25 ವರ್ಷ ಸತೀಶ್ ಪಾಟೀಲ್ ಬಾಳಾದ್ರೆ ಒಂದು 15 ವರ್ಷ ದುಡ್ದಿರಬೇಕು. ನನಗಿಂತನೂ 30-35 ವರ್ಷ ಮಾಡಿರ್ತಕ್ಕಂಥ ಪಕ್ಷದ ತಮ್ಮ ಶ್ರಮ ರಕ್ತವನ್ನು ಶ್ರಮವಾಗಿ ಹರಿಸ್ತಿರ್ತಕ್ಕಂಥ ಅವ್ರದ್ದೆಲ್ಲರದ್ದು ನೋವು ನಿಮಗೆ ಶಾಪ ತಟ್ಟೆ ತಡ್ತದೆ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ ತಾವು ಯಾವಾಗಲೂ ಪ್ರಚಾರ ಪ್ರಿಯರಿದ್ದೀರಿ, ದಯವಿಟ್ಟು ಪ್ರಚಾರ ಪ್ರಿಯನ್ನು ಹೊರತುಪಡಿಸಿ ಜನರ ನೋವಿನಲುವಿಗೆ ಶಾಸಕನಾಗಬೇಕು. ಕೇವಲ ನೀವು ಬರೀ ಜನರಿಗೆ ಹೇಳ್ತೀರಿ, ಬಹುಶಃ ನನ್ನ ಅಂದಾಜು ನೀವು ಎಲ್ಲಿ ಬಹುಶಃ ಸಾಮಾನ್ಯ ಜನರಿಗೆ ಸಿಗಂಗೇ ಇಲ್ಲ. ನಿಮ್ಮ ಆಫೀಸೆಲ್ಲೋ ನೀವೆಲ್ಲೋ ಎಲ್ಲಿರ್ತೀವಿ ನನಗೆ ಗೊತ್ತಿಲ್ಲ. ಇವತ್ತು ಚುನಾವಣೆ ಬಂದದ ಅಂತೇಳಿ ನೀವು ಇದೇನೋ ಏ ನಾನು ಎಲ್ಲೇ ಗೆಲ್ತೀನಿ, ನನಗೆ ಓಣಿಗೆ ಬರಬೇಡ ಅಂದಾರೆ. ಅರೇ ಸರ್, ನೀವು ಓಣಿಗೆ ಬಂದೇ ಇಲ್ಲ, ಬರೋದ್ರೆ ಬಿಡ್ರಿ, ಸುಮ್ಮನೆ ಗೋಳ ಭಾಷಣ ಹುಡ್ಕೋ ತೊಗೋಬೇಡ್ರಿ. ದಯವಿಟ್ಟು ಅದನ್ನು ಹೊರತುಪಡಿಸಿ ಜನರ ಮಧ್ಯೆ ಇರ್ಲಿಕ್ಕೆ ಕರೀಲಿಸ್ರಿ. ಅದು ಬಹುಶಃ ನಿಮಗೆ 30 ವರ್ಷ ರಾಜಕಾರಣದಲ್ಲಿ ಕಂಡಿಲ್ಲ, ಸುಮ್ಮ ಬಹುಶಃ ಭಾಷಣ ಮಾಡ್ಕೋತೇ ಹೋಗಿರ್ತೀರಿ. ಅದನ್ನು ಈ ಒಂದು ವಿಧಾನಸಭೆ ಚುನಾವಣೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಯುವಕರು, ಮತದಾರರು, ಯಂಗ್ಸ್ಟರ್ಸ್ ಯಾರೂ ನಿಮ್ಮ ಹಿಂದಿಲ್ಲ. ಬಹುಶಃ ಕೂಗುಡಿ ಅಂತ ಕೆಲವೊಂದು ಬೆರಳೆಣಿಕೆ ಎಷ್ಟು ಬೆಂಬಲಿಗರದಾರೆ, ಅದನ್ನು ನೀವೇನಾದರೂ ನಿಮ್ಮ ಜೋಡಿ ಅದಾರ ಅಂತ ತಿಳ್ಕೊಂಡಿದ್ರೆ ತಪ್ಪು. ಯಾಕಂದ್ರೆ ಸಿದ್ಧ ಸಿರಿ ಸ್ಟಾಫ್ ಏನದನ್ನು ಸಂಘಟನೆ ಅದು ಏನು ಬ್ಯಾಂಕ್ ತೆಗೆದಿರಲ್ಲ, ಅದರ ಸಿಬ್ಬಂದಿಗಳನ್ನು ಬಳಸ್ಕೊಂಡು ಚುನಾವಣೆ ಮಾಡ್ತಾ ಇದ್ದೀರಿ. ಪಕ್ಷದ ಕಾರ್ಯಕರ್ತರು ನನ್ನ ಜೋಡಿ ಭಾಳ ಹಂಚ್ಕೊಂಡ್ರೆ, ಯಾಕಂದ್ರೆ ಪಕ್ಷ ಬಿಟ್ಟು ನಾ ದೂರಿಲ್ಲ. ಯುವ ಮೋರ್ಚಾ ಅಧ್ಯಕ್ಷ ಅತಿ ಆ್ಯಕ್ಟಿವ್ ಇದ್ದಂಥ 4 ವರ್ಷದಾಗ ಯಾವುದೇ ಒಂದು ವೇದಿಕೆ ನನ್ನ ಜೋಡಿ ಹಂಚ್ಕೊಂಡಿಲ್ಲ. ನೀವೇ ಶಾಸಕರು ರೀ, ನೀವೇ ಶಾಸಕರು ಪಕ್ಷದ ಒಂದು ಯಾವುದೇ ಒಂದು ಮೋರ್ಚಾ ಜೋಡಿ ನೀವು ಹಂಚ್ಕೊಂಡಿಲ್ಲ. ಬಹುಶಃ 6 ತಿಂಗಳಿಂದ ನೀವು ಶಾಸಕರು ಪಕ್ಷದೊಳಗೆ ಬಂದಿರಿ ಅಂತೇಳಿ ಈ ಇಡೀ ವಿಜಯಪುರ ನಗರದಲ್ಲಿ ಜಗತ್ ಜಾಹೀರ ಆಗ್ತದೆ. ಶಾಸಕರು BJP ಜಾಯ್ನ್ ಆಗಿದ್ದು 6 ತಿಂಗಳಾಯಿತು, ಆರು ಶಾಸಕರಾಗಿ 5 ವರ್ಷ ಆಯ್ತು ಖರೆ, BJP ಶಾಸಕರಾಗಿ 6 ತಿಂಗಳಾಯ್ತು ಅಂತೇಳಿ ಈ ಮಾಧ್ಯಮ ಮುಖಾಂತರ ಹೇಳ್ತೀನಿ. ಬಹುಶಃ ಈ ಒಳ್ಳೆಯ ಸಂದರ್ಭದ ಮುಂದಿನ ದಿನಗಳಿಗೆ ನಾಳೆ ನಮ್ಮ ಬಹುಶಃ ಪ್ರೆಸ್ ಮೀಟ್ ಅಂತ ಎಲ್ಲ ಒಂದು ಮಾಧ್ಯಮಗಳ ಮುಖಾಂತರ ತಿಳಿಸಿದ್ದೀನಿ. ಸಾಕು, ಇಷ್ಟು ಏನದಪ್ಪ ಅಂದ್ರೆ ಮುಂದೆ ನಾ ಎಲ್ಲ ಇವ್ರದ್ದೇನದನ್ನು ತಿಳಿಸ್ತೀನಿ. ಯುವಕರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಬಹುಶಃ ವಯಸ್ಸಾಗ್ಯದ, ಆ 60-65 ತನಕ ವಯಸ್ಸಾಗ್ಯದ, ಸಾಕಿನ್ನ ನಮ್ಮ ಮಾರ್ಗದರ್ಶನ ಮಾಡ್ಕೊತ ಇರ್ರಿ ಅಂತ ಹೇಳ್ಕೊಂಡು ಜನರು ತಕ್ಕ ಪಾಠ ಕಲಿಸ್ತಾರೆ. ಅದಕ್ಕೆ ನೀವು ಸಿಟ್ಟಿಗೆ ಇರಲಾರ್ದೆ ಬಹುಶಃ ನಿಮ್ಗೆ ಯಾರಿಗೆ ಏ ಮಾಡಿಲ್ಲ ಅಂತೇಳಿ ಪಕ್ಷದ ಕಾರ್ಯಕರ್ತರಿಗೆ ಬೈಬೇಡ. ಯಾಕಪ್ಪ ಅಂದ್ರೆ ನಿಮ್ಮದು ನೇಚರ್ ಏನಪ್ಪ ಅಂದ್ರೆ ಗೆದ್ದರೆ ಸಿದ್ಧಿಸಿರಿ ಸೋತ್ರ ಪಕ್ಷದ ಕಾರ್ಯಕರ್ತರು ಅಂತ ನಿಮ್ಮ ಮನೋಧೋರಣೆಯನ್ನು ಒಂದು ಖಂಡಿಸ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಶ್ರೀರಾಮ್. ಹಿಂದೂಗಳಿಗೆ ಯಾವಾಗಲೂ ಏನಾದರೂ ವಿಜಯಪುರ ನಗರದಲ್ಲಿ ಹಿಂದಿನಿಂದ ಬಂದಿರತಕ್ಕಂಥ ಸತೀಶ್ ಪಾಟೀಲ್ ಹಿಂದಿನಂಥ ಕಾರ್ಯಕರ್ತರು ಭಾಳ ಮಂದಿ ಇದ್ದಾರೆ, ಅವ್ರದ್ದೆಲ್ಲ ಹೆಸರು ಹೇಳಿದ್ರು ಒಬ್ಬರು ಹೇಳಿದ್ರೆ ಇನ್ನೊಬ್ಬರಿಗೆ ಪೆಟ್ಟಾಗ್ತದೆ. ಸತೀಶ್ ಪಾಟೀಲ್ ಒಳಗೆ ಇರತಕ್ಕಂಥ ಹಿಂದುತ್ವ ಇಡೀ ಈ 30-40 ವರ್ಷದಿಂದ ಹಾಕಿರ್ತಕ್ಕಂಥ ಎಲ್ಲ ಒಂದು ಮನಸ್ಸುಗಳು ನನ್ನ ಜುಡಿ ಅದಾವೆ. ಬಹುಶಃ ಬಹಿರಂಗವಾಗಿ ನಿಮಗೆ ಬರಲಿಕ್ಕಿಲ್ಲ. ದಿನದಿನಕ್ಕೆ ಏನು ಸತೀಶ್ ಪಾಟೀಲ್ ಶಕ್ತಿ ಹೆಚ್ಚಾಗ್ತದೆ ಅವಾಗ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಎಲ್ಲರೂ ಸೇರಿಸ್ಕೋತಾರೆ. ವಿಜಯ ಪತಾಕೆ ಸತೀಶ್ ಪಾಟೀಲ್ ಕಾರ್ಯಕರ್ತರದ್ದು, ಸತೀಶ್ ಪಾಟೀಲ್ ಅಲ್ಲ ಸತೀಶ್ ಪಾಟೀಲ್ ಜೋಡಿ ಇರತಕ್ಕಂಥ ಬರೀ ಮುಖ ಅಷ್ಟೇ ನಂದು, ಹಿಂದೆ ಕಾರ್ಯಕರ್ತರ ಪಡೆ ದೊಡ್ಡದದ. ಅದಕ್ಕೆ ಇದೇನು ನಂದು ಪಂಜಿನ ಗುರುತು ಏನು 8 ನಂಬರ್ಕ್ಕೆ ಈ ಕ್ರಮ ಸಂಖ್ಯೆಯಲ್ಲಿ ಇರತಕ್ಕಂಥ ಶಿವಸೇನಾ ಪಕ್ಷದಿಂದ ನಿಂತೀನಿ. ಬಹುಶಃ ಎಲ್ಲರೂ ಹೆಚ್ಚು ಕಮ್ಮಿ ಎಲ್ಲ ಹಿಂದೂ ಬಾಂಧವರಲ್ಲಿ ವಿನಂತಿ ಏನು ಮಾಡ್ಕೋತೀನಪ್ಪ ಅಂದ್ರೆ, ಈ ನಕಲಿ ಯಾರು ಒರಿಜಿನಲ್ ಯಾರು ಅಂತ ಈ ವಿಧಾನಸಭೆ 2023 ತಿಳಿತದೆ. ಅದಕ್ಕೆ ನಿಮ್ಮನ್ನು ನಿಮಗೆ ತಕ್ಕ ಪಾಠ ಉತ್ತರ ವಿಜಯಪುರ ನಗರದಲ್ಲಿ ಇಡೀ ರಾಜ್ಯಕ್ಕೆ ನೋಡುವಂಥ ಈ ಒಂದು ವಿಜಯಪುರ ನಗರ ಹೈ ವೋಲ್ಟೇಜ್ ಕ್ಷೇತ್ರ ಆಗಿ ಮಾರ್ಪಡ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಬಂದಿರತಕ್ಕಂಥ ಹಿಂದೂ ಯುವ ಕಾರ್ಯಕರ್ತರಿಗೆ ಯಾವ್ದು ಅಂದ್ರೆ ಬೇರೆ ಕೇವಲ ಏನಪ್ಪ ಹಿಂದೂ ಅಂತ ಬಳಸ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ನಂದು ಯಾವಾಗಲೂ ಏನಾದರೂ ಇದ್ರೆ ಹಿಂದೂ ಪರ ಧ್ವನಿನಿ, ಹಂಗಂತೇಳಿ ಬೇರೆ ಧರ್ಮಕ್ಕೆ ಹೇಳ್ಸಂಗಿಲ್ಲ, ಅವರನ್ನು ಪ್ರೀತಿಸ್ತೀನಿ. ಆದರೆ ಮೊದಲಿಗೆ ಏನಪ್ಪ ಅಂದ್ರೆ ಮನೆ ಗೆದ್ದು ಮಾರ್ಗೆಲ್ಲ ತರಲ್ಲ, ಮೊಟ್ಟ ಮೊದಲಿಗೆ ನಂದು ಏನೇ ಇದ್ರಪ್ಪ ಅಂದ್ರೆ ಹಿಂದುತ್ವ ಅಜೆಂಡ ಅದ. ಹಿಂದುತ್ವ ಅಂದ್ರೆ ದ್ವೇಷಿಸೋದಲ್ಲ, ಪ್ರೀತಿಸೋದದ. ಮೊಟ್ಟ ಮೊದಲಿಗೆ ನಮ್ಮ ಮನೆಯನ್ನು ಪ್ರೀತಿಸಿ, ನಮ್ಮ ಮನೆ ಬಂಧು ಬಳಗವನ್ನು ಪ್ರೀತಿಸಿ ಉಳುಕಿದವರೆಲ್ಲರಿಗೆ ಸ್ಥಾನಮಾನ ಕೊಡ್ತೀನಿ. ಶಾಸಕರಾದ ನಂತರ ಇವರಂತ ಹೇಳಿಕೆ ಕೊಡಂಗಿಲ್ಲ. ಬಹುಶಃ ಯಾವುದು ದುಷ್ಟ ಶಕ್ತಿ ಅದ ನಮ್ಮನ್ನು ಏನು ಮಾಡ್ತದೆ ಅವೆಲ್ಲ ನಾನು ವಿರೋಧಿಗಳಂತೇಳಿ, ಅದರ ಇನ್ಕ್ಲೂಡಿಂಗ್ ಶಾಸಕರನ್ನು ದುಷ್ಟಶಕ್ತಿ ಅಂತ ಕನ್ಸಿಡರ್ ಮಾಡ್ತೀನಿ. ಅವರು ಆ ದುಷ್ಟಶಕ್ತಿಯಿಂದ ನಮಗೆ ಬಹುಶಃ ನಮ್ಮ ಸಮಾಜಕ್ಕೆ ಕೆಟ್ಟ ಹೆಸರು ಬರಲಿಕ್ಕತ್ತದೆ, ಹಿಂದೂ ಸಮಾಜಕ್ಕೆ. ಅದನ್ನು ದೇವರ ಭಗವಂತ ಅವ್ರಿಗೆ ಬುದ್ಧಿ ಕೊಡಲಿ. ಬಹುಶಃ ವಯಸ್ಸಾಗ್ಯದ, 60 ಆಗ್ಯದ ಅಂದಮೇಲೆ ಅರುವರು ಅಂತಾರಲ್ಲ, ಬಹುಶಃ ಬಂದಿರ್ಬೋದೇನೋ ಅಂತೇಳಿ ಜಲ್ದಿನೇ ಅಂತೇಳಿ ಅನಿಸ್ಲಿಕ್ಕತ್ತದೆ. ಅದನ್ನು ತಿದ್ದುಪಡಿ ಬರ್ತಕ್ಕಂಥ ಭಗವಂತ ಮಾಡ್ತಾನೆ. ನಾವೆಲ್ಲ ಸಣ್ಣವ್ರು ಮಾತಾಡಬಾರ್ದು ರೀ, ಭಗವಂತನ ಇಚ್ಛಾ ಅದು ಮಾಡ್ಕೊಂಡು ಹೋಗಲಿ. ಬಹುಶಃ ಈ ಉತ್ತರ ಕೊಟ್ಟ ನಂತರ ಮುಂದಿನ ದಿನಮಾನಗಳಲ್ಲಿ
ತಿದ್ದುಪಡಿ ಮಾಡೋಣಂತೆ ಎಲ್ಲರ ಕೂಡಿಸ್ಕೊಂಡು. ವಿಜಯಪುರ ನಗರದಲ್ಲಿ ಎಮ್ಮೆ ಒಂದು ಏನು ಶಿವಾಜಿ ಮಹಾರಾಜರ ವೃತ್ತದಲ್ಲಿ ಅಂಟ್ಕೊಂಡಿರ್ತಕ್ಕಂಥ ಯಾವಾಗಲೂ ಪ್ರತಿಷ್ಠಿತ ವಿಜಯಪುರದಲ್ಲಿ ಡೊಬಳೆಗಲ್ಲಿ ಅಂತೇನು ಏನಾದರೂ ಇರ್ತಪ್ಪ ಡೊಬಳೆಗಲ್ಲಿ ಕ ರಾಜ ಅಂತೇಳಿ ಗಣಪತಿನೂ ಶ್ರೇಷ್ಠ ಅದ. ಅದೇ ರೀತಿ ಆ ಒಂದು ಸ್ಥಾನವನ್ನೇ ಶಿವಾಜಿ ಮಹಾರಾಜರದ ಒಂದು ಏನು ಗಡ ಅದ ರಾಯಗಡ ಅಂತಾರೆ, ವಿಜಯಪುರದ ರಾಯಗಡ ಅಂದರೆ ಡೊಬಳೆಗಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆ ರಾಯಗಡದಿಂದ ನನ್ನ ಕಿಲ್ಲಾ ಇಡೀ ವಿಜಯಪುರದಲ್ಲಿ ಎಲ್ಲ ಏನು 35 ವಾರ್ಡ್ದವು ಬರ್ತಕ್ಕಂಥ ವಿಜಯಪುರ ನಗರ ಕ್ಷೇತ್ರಕ್ಕೆ ಬರ್ತಕ್ಕ 31 ವಾರ್ಡ್ಗಳಲ್ಲಿ ಪಾದಯಾತ್ರೆ ಮಾಡ್ತೀವಿ. ಬಹುಶಃ ಇದು ಶಿವಾಜಿ ಮಹಾರಾಜರ ಹೆಸರು ತೊಗೊಂಡಿನ ಅಂದರೆ ನಾನು ಕೆಲವೊಂದು ನಿಮ್ಮ ಮುಂದೆ ಹಂಚ್ಕೋಬಾರ್ದು, ಆದರೂ ಹಂಚ್ಕೋತೀನಿ. ಈ ಚಿಕ್ಕ ಏನು ಪುಟ್ಟ ಶಿವಾಜಿ ಮಹಾರಾಜರನ್ನ ಆಲ್ರೆಡಿ ವಿಜಯಪುರ ನಗರದಲ್ಲಿ ಎಲ್ಲ ಗಡಗಡ ಎಲ್ಲ ಮೂಲೆಯಲ್ಲಿ ತಲುಪಿದ್ದೀನಿ. ಇನ್ನು ಏನತ್ತಾರಲ್ಲ ದೈವದಕ್ಕೆ ಕಾಳತ್ತಾರಲ್ಲ, ಸಮಾಜಕ್ಕೋಗಿ ತೋರಿಸುವಂಥ ಒಂದು ಏನು ಪ್ರಚಾರದ ಬಹಿರಂಗ ಪ್ರಚಾರವನ್ನು ಮಾಡ್ಲಿಕ್ಕತ್ತೀನಿ. ದಯವಿಟ್ಟು ನನ್ನ ಚುನಾವಣೆ ಅರ್ಧ ಬಹುಶಃ ಮುಗಿದ್ಬಿಟ್ಟದ ಪ್ರಚಾರ ಏನು ನಾನು ಮಾಡಬೇಕಾಗಿದ್ದು ನಾನು ಶಿವಾಜಿ ಮಹಾರಾಜರ ಏನು ತಂತ್ರಗಾರಿಕೆ ಅದನ್ನು ಮಾಡಿದ್ದೀನಿ. ಬಹುಶಃ ನೀವು ವಯಸ್ಸು ದೊಡ್ಡದಿದ್ದರೂ ತಿಳಿಲಿಕ್ಕಿಲ್ಲ, ನಗರದಲ್ಲಿ ನಿಂತಿರ್ತಕ್ಕಂಥ ಯಾವುದೇ ಒಂದು ಅಭ್ಯರ್ಥಿ ಇರಲಿ ಯಾವುದೇ ಪಕ್ಷದ ಗೆಲುವು 100-100 ಇದೆ, 100-100. ಯಾಕೆಪ್ಪ ಅಂದ್ರೆ ಹೊಸ ಮುಖ ಬೇಸರ ಆಗೈತ್ರಿ. ಇವ್ರು ಬರೀ ಏನತ್ತಂದ್ರೆ ತಮ್ಮ ಏನು ವಿಚಾರಧಾರೆಗಳದಾವಲ್ಲ, ವಿಚಾರಧಾರೆಗೆ ಸೀಮಿತ ಅದಾರ, ತಮ್ಮದೇ ಆದಂಥ ನಾಲೆಜಿಗೆ ಸೀಮಿತ ಅದಾರ. ಇವರಿಂದ ಜನರು ಏನು ಹೊಸ ಎಕ್ಸ್ಪೆಕ್ಟೇಷನ್ ಇಲ್ಲ, ಇಲ್ಲೇನು ಮಿರಾಕಲ್ ಆಗಿಲ್ಲರಿ. ಯಾವುದೇ ಒಂದು ವ್ಯಕ್ತಿ ಆರಿಸಿ ಬಂದರೂ ಸಹಿತ ಉದ್ಯೋಗಾವಕಾಶನೂ ಸೃಷ್ಟಿಯಾಗಿಲ್ಲ, ಯಾವುದೇ ರೀತಿಯಿಂದ ಒಂದು ಕಮರ್ಷಿಯಲ್ ಯಾವುದೋ ಕಂಪ್ನಿಗಳು ಬಂದಿಲ್ಲ, ಉದ್ಯೋಗಾವಕಾಶ ಸೃಷ್ಟಿಯಾಗಿಲ್ಲ. ಒಳ್ಳೆಯ ಒಂದು ಏನು ರಸ್ತೆ ಅಂತ ಹೇಳ್ತಿದ್ದಾರೆ, ಕೇವಲ ಹಗಲು ರಾತ್ರಿ ಮಾಡ್ಕೊಂಡು ಎಲ್ಲ ಡೂಪ್ಲಿಕೇಟ್ ರಸ್ತೆ ಆಗ್ಯಾವ, ಡಾಂಬರ್ ಮಾಡ್ಕೊಂಡು ಮತ್ತೆ ಮ್ಯಾಗ ಸಿಮೆಂಟ್ ಹಾಕಿ ಮತ್ತೆ ಡಾಂಬರ್ ಎಳೆದಿದ್ದ ಉದಾಹರಣೆಗಳು ಭಾಳ ಕಂಡಿದಾವೆ. ಸತೀಶ್ ಅಶೋಕ್ ಪಾಟೀಲ್, ಶಿವಸೇನಾ ಪಕ್ಷದ ವಿಜಯಪುರ ನಗರದ ಮತಕ್ಷೇತ್ರದ ಅಭ್ಯರ್ಥಿ. ಜುಡೇರಿ ಈಗ ಆಪ್ ಕೆ ಅಪ್ನೆ ಚಾನೆಲ್ ಬಿಜಾಪುರ್ ಸಮಯಕ್ಕೆ ಸಾಥ್.